Karnataka has over 40,000 government-run primary schools that cater to millions of students who are mostly from the rural parts of the state. While the government, along with various NGOs, have been working towards improving the quality of education imparted by these schools, data shows that there is a large gap in the learning levels in terms of expectation versus reality. With Sikshana Foundation's decade-long experience working with rural government schools, the NGO has identified lack of motivation among various stakeholders in the ecosystem as the main reason for this lacuna in the state's primary education sector. To bridge this gap, Sikshana came out with a motivation model called Prerana, which has now been scaled to all the government schools across Karnataka. Their second project, Sikshana Technology in Education Program, or STEP, focuses on the use of technology in the classroom and is now ready to be scaled. Today, we visit one such school in Doddamudigere, where teachers and students have taken the step to integrate and engage with technology in the classroom. What we saw was a presentation from a group Kuvembu, and before we get on to the next presentation, I want to talk briefly about Sikshana Technology and Education programs. So beginning 2006, we introduced laptops in rural schools with a focus on teacher using the device to use as a teaching aid in the classroom teaching. But to maximize the usage of the laptop, we started encouraging children to use open source tools. So that they also get familiar with the device. When Dell came in as a technology partner in 2009, we were really able to take this program to hundreds of schools, which also gave us a chance to tweak the program to make it more like bring in a balance in the use of technology in the child learning. The current framework that we have here in this school is the one where there is a curated content given to the teacher, which helps the teacher in enriching their classroom teaching. And also, the teacher can assign projects to the children who can work in groups. And then the framework also enables monitoring mechanisms where we can track the usage of the device, how the teachers, which content get the most usage, and baseline and endline assessment on the child learning on these ICT skills, etc. ಈ ಒಂದು ಮಾಧ್ಯಮದ ಒಂದು ಮುಖಾಂತರ ಒಂದು ಈ ಒಂದು ಲ್ಯಾಪ್ಟಾಪ್ ಮುಖಾಂತರ ನಮ್ಮ ಶಾಲಾ ಮಕ್ಕಳು ಸಹಿತ ಬಹಳ ಈ ಒಂದು ಸಂವಹನ ಕೌಶಲ್ಯವನ್ನು ಅಳವಡಿಸಿಕೊಂಡು ಒಳ್ಳೆ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಮುಂದುವರಿತಾ ಇವೆ. ಅವರ ಒಂದು ನಾಲೆಡ್ಜ್ ಪ್ರಶಸ್ತಿಯಲ್ಲೂ ನಿಜಕ್ಕೂ ಈ ಒಂದು ವಿಶ್ವದ ಭೂಪಟದಲ್ಲಿ ಏನು ಯಾವ ರೀತಿ ಪ್ರಚಾರ ಆಗ್ತಾ ಇದೆಯೋ ಆ ಒಂದು ತುಂಬ ಚೆನ್ನಾಗಿ ನಮ್ಮ ಮಕ್ಕಳು ಇಂಪ್ರೂವ್ಮೆಂಟ್ ಆಗೋದಕ್ಕೆ ಒಂದು ಅವಕಾಶ ಆಗಿದೆ. ಈ ಒಂದು ಸುಸಂದರ್ಭ ನಿಜಕ್ಕೂ ನನಗೆ ಮನದಾಳದ ಮಾತನ್ನು ಬಿಚ್ಚಿಡೋದಕ್ಕೆ ಅವಕಾಶ ಆಗಿದೆ. ನಮಗೆ ಪಾಠ ಮಾಡಬೇಕಾದ್ರೆ ಹಾಗೆ ಪಾಠ ಮಾಡೋದಕ್ಕಿಂತ ನಾವು ಒಂದು ಟೆಕ್ನಾಲಜಿ ಅಂತಹ ಯೂಸ್ ಮಾಡ್ಕೊಂಡು ಪಾಠ ಮಾಡಿದರೆ ಮಕ್ಕಳಿಗೆ ತುಂಬ ಚೆನ್ನಾಗಿ ನೆನಪಲ್ಲಿ ಹುಡ್ಕೊಡುತ್ತೆ. ಫಸ್ಟ್ ಎಲ್ಲ ನಾವು ಪಾಠ ಮಾಡಬೇಕಾದ್ರೆ ಏನು ಯೂಸ್ ಮಾಡ್ತಿದ್ವಿ ಅಂತಂದರೆ ಸುಮ್ಮನೆ ಹಾಗೆ ಪಾಠ ಮಾಡ್ತಿದ್ವಿ, ಯಾವುದೋ ಒಂದು ಟೀಚಿಂಗ್ ಗೈಡನ್ನು ಮಾಡಿಕೊಂಡು ಪಾಠ ಮಾಡ್ತಾ ಇದ್ವಿ. ಶಿಕ್ಷಣ ಫೌಂಡೇಶನ್ ಅವ್ರು ಬಂದಾಗ ಲ್ಯಾಪ್ಟಾಪನ್ನು ಕೊಟ್ಟರು. ಸೊ ಲ್ಯಾಪ್ಟಾಪ್ ಕೊಟ್ಟಾಗ ಅಲ್ಲಿ ಸುಮಾರು ವಿಡಿಯೋಸ್ಗಳು, ಫೋಟೋಸ್ಗಳು, ಟೀಚಿಂಗ್ ಗೈಡ್ ಆಗಿ ಏನೇನು ಬೇಕೋ ಅದೆಲ್ಲದೂ ಕೂಡ ಒಂದು ಲ್ಯಾಪ್ಟಾಪಲ್ಲಿ ಇದ್ದಿದ್ದರಿಂದ ನಮಗೆ ಅದನ್ನು ತೋರಿಸ್ಕೊಂಡು ಪಾಠ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಯಿತು. ಮಕ್ಕಳಲ್ಲೂ ಕೂಡ ಅಷ್ಟೇ ರೀತಿಯಾದಂತಹ ಒಂದು ಕಲಿಕೆ ಅಂತಕ್ಕಂಥದ್ದು ಉಂಟಾಯಿತು. ಅದ್ರ ಜೊತೆಗೆ ಮಕ್ಕಳಲ್ಲಿ ನನಗೆ ತುಂಬ ಇಷ್ಟವಾಗಿದೆ ಏನಪ್ಪಾ ಅಂತಂದರೆ ಶಿಕ್ಷಣ ಫೌಂಡೇಶನಿಂದ ಒಂದು ಕಮ್ಯುನಿಕೇಷನ್ ಸ್ಕಿಲ್ ಅಂತಕ್ಕಂಥದ್ದು ಬಹಳ ಚೆನ್ನಾಗಿ ಇಂಪ್ರೂವ್ ಆಯಿತು. ನಮ್ಮ ಟೀಚರು ನಮಗೆ ವಿಜ್ಞಾನ ಮತ್ತು ಸಮಾಜಕ್ಕೆ ಸಂಬಂಧಿಸಿದಂತೆ ಹಲವಾರು ವಿಡಿಯೋಗಳನ್ನು ತೋರಿಸಿದ್ದಾರೆ. ಅದರಲ್ಲಿ ನನಗೆ ನಮ್ಮ ರಕ್ಷಣಾ ಪಡೆ ಎಂಬ ಪಾಠವು ನನಗೆ ಅಚ್ಚುಮೆಚ್ಚಾಯಿತು. ನಮ್ಮ ರಕ್ಷಣಾ ಪಡೆಯಲ್ಲಿ ನನಗೆ ಭೂಸೇನೆಯಲ್ಲಿ ಅಲ್ಲಿನ ಜನರಲ್ ಹೇಗಿರ್ತಾರೆ, ಅಲ್ಲಿನ ವ್ಯವಸ್ಥೆ ಹೇಗಿರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಆ ಲ್ಯಾಪ್ಟಾಪ್ನಲ್ಲಿ ನೋಡಿದಾಗ ನನಗೆ ತುಂಬ ಮೆಚ್ಚುಗೆ ಆಯಿತು. ಮತ್ತು ನಾವು ನೌಕಾದಳೆ ನ್ಯಾವಿ ಅದರ ನೋಡಿದಾಗ ಅಲ್ಲಿನ ಆಧುನಿಕ ಹಡಗುಗಳನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು.
ಅಲ್ಲಿನ ಸೈನಿಕರು ಹೇಗಿದ್ದಾರೆ ಎಂಬುದು ನೋಡಿ ನನಗೆ ತುಂಬ ಇಷ್ಟವಾಯಿತು. ವಾಯುಪಡೆಯನ್ನು ನೋಡಿದಾಗ ವಾಯುಪಡೆಯಲ್ಲಿನ ಆಧುನಿಕ ವಿಮಾನಗಳನ್ನು ನೋಡಿ ಕೂಡ ನನಗೂ ಅಚ್ಚುಮೆಚ್ಚಾಯಿತು. ನಾನು ಇವೆಲ್ಲ ವಿಡಿಯೋಗಳನ್ನು ನೋಡಿದಾಗ ನಾನು ಒಬ್ಬ ಸೈನಿಕನಾಗಿ ಇದೇ ಥರ ಅಚೀವ್ ಮಾಡಬೇಕೆನಿಸಿತು. ಈ ನಮ್ಮ ಶಾಲೆಯಲ್ಲಿ ಟೀಚರ್ಸ್ ತೋರಿಸಿದ ವಿಡಿಯೋಸಲ್ಲಿ ನನಗೆ ಅಚ್ಚುಮೆಚ್ಚಾಗಿದೆ ಉತ್ತರ ಅಮೆರಿಕದಲ್ಲಿ ಇರೋ ಪೀಪಲ್ಸ್ಗಳು ಹೇಗಿರುತ್ತಾರೆ ಅಂತ ನಮಗೆ ತುಂಬ ಸುಮ್ಮನೆ ಇಮ್ಯಾಜಿನ್ ಮಾಡ್ಕೋತೀವಿ ಅಷ್ಟೇ. ಆದರೆ ಒಂದು ವಿಡಿಯೋದಲ್ಲಿ ನೋಡಿದಾಗ ತುಂಬ ಕರೆಕ್ಟಾಗಿ ಹೇಗಿರುತ್ತಾರೆ ಅಂತ ಎಲ್ಲ ಹೇಳ್ಬೋದು. ಒಂದು ಜಲಪಾತ ಆಗಿರ್ಬೋದು, ಸರೋವರ ಆಗಿರ್ಬೋದು, ಒಂದು ನದಿ ಆಗಿರ್ಬೋದು. ಆದರೆ ಅದು ನಾವು ಹೇಗಿರುತ್ತೆ ಅಂತ ಸುಮ್ಮನೆ ಇಮ್ಯಾಜಿನ್ ಮಾಡ್ಕೋತೀವಿ ಅಷ್ಟೇ. ಆದರೆ ಅದು ವಿಡಿಯೋ ಮೂಲಕ ನೋಡಿದ ತಕ್ಷಣ ಅದು ಹೇಗಿರುತ್ತೆ ಅಂತ ಪಕ್ಕ ಇಮ್ಯಾಜಿನಲ್ಲಿ ಮೈಂಡಲ್ಲಿ ಉಳ್ಕೊಳ್ಳುತ್ತೆ. ಇದು ನಮ್ಮ ಟೆಕ್ನಾಲಜಿ ಚಾಂಪಿಯನ್ ವಾಲ್. ಇದು ನಮ್ಮ ಟಾಸ್ಕ್ನ ಶುರು ಮತ್ತು ಕೊನೆಯನ್ನು ತಿಳಿಸುತ್ತದೆ. ಹಾಗೂ ನಾವು ಟಾಸ್ಕ್ನ ಶುರು ಮತ್ತು ಕೊನೆ ಮಾಡಿದಾಗ ಶಿಕ್ಷಕರು ಬಂದು ಅದಕ್ಕೆ ಗ್ರೀನ್ ಕಲರನ್ನು ಹಚ್ಚುತ್ತಾರೆ. ಹಾಗೂ ಇದು ಟೆಕ್ನಾಲಜಿ ಪ್ರೋಗ್ರಾಮ್ ಟೈಮ್ ಟೇಬಲ್. ಇದು ಲ್ಯಾಪ್ಟಾಪನ್ನು ಯಾವ ಗುಂಪು ಯಾವ ಅವಧಿಯಲ್ಲಿ ತೆಗೆದುಕೊಳ್ಳಬೇಕೆಂದು ಸೂಚಿಸುತ್ತದೆ. ಮತ್ತು ನಾವು ಲ್ಯಾಪ್ಟಾಪ್ನಲ್ಲಿ ಪ್ರಾಜೆಕ್ಟ್ ಮಾಡಿದಾಗ ನನಗೆ ಸಮೀಕ್ಷೆಯನ್ನು ಮಾಡಿದೋ. ನಾವು ಸಮೀಕ್ಷೆಯನ್ನು ಮಾಡಿದಲ್ಲಿ ನಾವು 50 ಮನೆಗೂ ಭೇಟಿ ನೀಡಿ ನೀವು ಹಣ್ಣುಗಳನ್ನು ತಿನ್ನುತ್ತೀರಾ, ನೀವು ನೀರನ್ನು ಕುಡಿಯುತ್ತೀರಾ, ನೀರಲ್ಲಿ 2 ಟೈಪ್ ಬರ್ತವೆ, ಶುದ್ಧ ನೀರು ಮತ್ತು ಅಶುದ್ಧ ನೀರು. ನೀವು ಶುದ್ಧ ನೀರನ್ನು ಕುಡಿಯುತ್ತೀರಾ, ತರಕಾರಿಗಳನ್ನು ತಿನ್ನುತ್ತೀರಾ, ಹಾಲುಗಳನ್ನು ತಿನ್ನುತ್ತೀರಾ ಎಂದೆಲ್ಲ ಕೇಳಿದವು. ಹೀಗೆ 50 ಮನೆಯಲ್ಲಿ ನಾವು ಕೇಳಿದ ನಂತರ ಅಂಗನವಾಡಿಗೆ ಹೋಗಿ ಅಪೌಷ್ಟಿಕ ಆಹಾರದ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿದೆ. ನೆಕ್ಸ್ಟ್ ನಾವು ಸ್ಕೂಲಿಗೆ ಬಂದಾಗ ಟೀಚರ್ಸ್ನ ಮಾರ್ಗದರ್ಶನ ತಗೊಂಡು ಅದು ಹೇಗೆ ಮಿಸ್ ಈ ಥರ ಮಾಡುವುದು ಅಂತ ಕೇಳಿ ಮಾರ್ಗದರ್ಶನ ತಗೊಂಡು ನೆಕ್ಸ್ಟ್ ICT ಪ್ಲ್ಯಾನರ್ ಬುಕ್ಕಿನಲ್ಲಿ ಅದನ್ನು ಸಮೀಕ್ಷೆಯನ್ನು ಪ್ಲ್ಯಾನರ್ ಬುಕ್ನಲ್ಲಿ ಬರೆದೆವು. ಹೀಗೆ ಆದ ನಂತರ ನಾವು ಆ ಸಮೀಕ್ಷೆಯನ್ನು ಲ್ಯಾಪ್ಟಾಪ್ನಲ್ಲಿ ಹಾಕಿದೆವು. ನಮ್ಮ ಪ್ರಾಜೆಕ್ಟ್ ಮುಗಿದ ಮೇಲೆ ಶಿಕ್ಷಕರು ಮತ್ತು ಸಹಪಾಠಿಗಳ ಮುಂದೆ ಪ್ರೆಸೆಂಟೇಷನ್ ಮಾಡುತ್ತೇವೆ. ಇದರಿಂದ ನಮಗೆ ಆತ್ಮವಿಶ್ವಾಸ ಹಾಗೂ ಧೈರ್ಯ ಹೆಚ್ಚಾಗುತ್ತದೆ.